ರಂಗ ನಿನ್ ಚಿಂತೆಲಿ ಬಡವಾದೆ ನನ್ ಕನ್ಸು ಮನ್ಸೊಳಗೆ ನೀನಾದೆ ನನ್ ಕನ್ಸು ನೀನಾದೆ. ಓಹೇ ಓಹೇ ಗಂಗಿ ನಿನ್ ಮೇಲೆ ನನ್ಗೆ ಮನಸ್ಸೈತೆ, ಕಣ್ ತುಂಬ ನಿನ್ ಗೊಂಬೆ ತುಂಬೈತೆ, ನನ್ ಕಣ್ ತುಂಬ ನಿನ್ ಗೊಂಬೆ ತುಂಬೈತೆ. ವಾರೆ ಒಮ್ಮೆರ ಹೂವಿನ ಗುಳಿ ಹಗಲೊತ್ನಲ್ಲಿ ನಮ್ ಕಾಂಪೌಂಡ್ ಅಲ್ಲಿ ನುಗ್ಗೋಷ್ಟು ಧೈರ್ಯ ಬಂದ್ಬಿಡ್ತಾ ನಿಂಗೆ? ಗಂಗಿ ರಾತ್ರಿ ಕನಸಲ್ಲಿ ಕಣ್ ಪಿಶಾಚಿ ಬಂದು ಏನ್ ಹೇಳಿತ್ತು ಗೊತ್ತಾ? ಏನ್ ಹೇಳ್ತು? ಸಾಹಸ ಮಾಡಿ ನುಗ್ಗೋ ಮಗನೇ, ಗಜನಿಂಬೆ ಹಣ್ಣಂತ ಹುಡುಗಿ ಸಿಗ್ತಾಳೆ ಅಂತ. ನೀನ್ ತುಂಬಾ ಚೆನ್ನಾಗ್ ಮಾತಾಡ್ತೀಯ. ನೀನು ಅಷ್ಟೇ. ದೇವಸ್ಥಾನದ ಅರಳಿ ಮರದ ಹತ್ರ ಕಾಯಾಗಿ ಒಳಕಲ್ ಹತ್ರ ಹಣ್ಣಾಗಿರೋ ಈ ನಮ್ಮ ಅನುರಾಗಕ್ಕೆ ಈ ತೆಂಗಿನಕಾಯಿ ಚಟ್ನಿನೇ ಸಾಕ್ಷಿ. ಪ್ರಾಣಪ್ರಿಯೆ, ನಮ್ಮ ಪ್ರೇಮದ ಸಾಕ್ಷಿಯಾಗಿ ಇಬ್ರು ಕೈ ಕೈ ಸೇರಿಸಿ ಈ ಪ್ರೇಮದ ಮಸಾಲೆ ಹರಿಯೋಣವಾ? ಆಗಲಿ ಪ್ರಿಯಾ. ನಾನು ನೀನು ಒಂದಾದ ಮೇಲೆ ಈ ಚಟ್ನಿಯನ್ನು ಹರಿಯೋಣ. ನಿಮ್ಮಪ್ಪ ಬರಲಿ, ನಿಮ್ಮಮ್ಮ ಬರಲಿ, ನಾವ್ ಯಾರಿಗೆ ಕೇರ್ ಮಾಡೋಲ್ಲ. ಏನಾಯ್ತೆ? ನನಗೀಗ ಒಂದ್ ಜ್ಞಾಪಕ ಬಂದ್ಬಿಡ್ತು. ಈಗ ನಮ್ಮಪ್ಪ ತಿಪ್ಪ ಬಂದ್ಬಿಟ್ರೆ ಒದ್ದು ತಿಪ್ಪೆಗೆಸಿದಿನ ಅವನ್ನ. ಆ ದಾಂಡಿಗೆ ಬಡ್ಡಿ ಮಗನ್ಗೆ ನಾನ್ ಹೆದರ್ತೀನಿ. ನಿನ್ನಂತ ಮುದ್ದಾಗಿರೋ ಅರಗಿಣಿಗೆ ಆ ಮುದಿಗೂಬೆ ಅಪ್ಪ ಅಂದ್ರೆ ನನಗೆ ಅನುಮಾನ ಬರ್ತಾ ಇದೆ. ಚಿನ್ನ, ಅವನ್ ಬರೋದೊಳಗೆ ನನ್ ಸೈಡ್ ಪೋಸ್ಟ್ ಫೋಟೋ ಕೊಡ್ತೀನಿ, ತಗೋ. ಎಷ್ಟ್ ಚೆನ್ನಾಗಿದೆ. ಗಂಗಾ ಯಾವಾಗ ಬಂದ್ರಪ್ಪ? ನಾನು ಈಗ ಬಂದಮ್ಮ. ಅಪ್ಪಪ್ಪ ನಡಿ ನಡಿ, ನೀವು ಅಲ್ದು ತುಂಬಾ ಸುಸ್ತಾಗಿದ್ದೀರಿ. ನಿಮಗೆ ನಾ ದೋಸೆ ಹಾಕೊಡ್ತೀನಿ, ಚಟ್ನಿ ಮಾಡಿದ್ರಿ, ಚಟ್ನಿ ಹಾಕೊಡ್ಲಿ? ನಾನು ಮೊದ್ಲು ಸ್ನಾನ ಮಾಡ್ಬೇಕಮ್ಮ. ಅಪ್ಪ ಸ್ನಾನನಾ? ಇಷ್ಟೊತ್ತನೇ ಸ್ನಾನ? ನನ್ನ ಕರ್ಮನಮ್ಮ. ಏನು ಮಾಡ್ತೀಯಮ್ಮ? ಯಾಕಪ್ಪ, ಯಾರಾದ್ರೂ ಸತ್ತದ್ರ? ಇಲ್ಲ, ಇನ್ನು ಸತ್ತಿಲ್ಲ. ಈಗ ಸಾಯ್ತಾರೆ. ಒಂದ್ 4 ಚೊಂಬು ಬಿಸಿ ಬಿಸಿ ನೀರ್ನ ಮೈ ಮೇಲೆ ಹಾಕೊಂಡ್ಬಿಟ್ರೆ ಆಯಾಸ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಮೊದ್ಲು 1 ಕಪ್ ಕಾಫಿ ತರ್ತೀಯ? ಕಾಫಿನಪ್ಪ? ಕಾಫಿಪ್ಪ ಅದು ಬೆಕ್ಕು. ಬೆಕ್ಕ ಹಾಲು. ಹೌದಾ? ಬೆಕ್ಕ ಹಾಲು ಕುಡ್ದ್ಬಿಡ್ತಾ? ಹೋಗ್ಲಿ, 1 ಕಪ್ ಡಿಕಾಕ್ಷನ್ ತರ್ತೀಯ? ಡಿಕಾಕ್ಷನ್ ಕಾಫಿ ಪೌಡರ್ ಇಲ್ಲಪ್ಪ. ಮಲ್ಲಿಗೆ ಹೂವಲ್ಲಿ ಚಟ್ನಿ ಅರ್ದಿದ್ಯಲ್ಲ, ಅದನ್ನಾದ್ರೂ ತರ್ತೀಯ? ಮಲ್ಲಿಗೆ ಹೂ ಚಟ್ನಿ ಗೊತ್ತಾ? ನನ್ನ ಮಗನೇ, ಮಾಡ್ತೀನಿ. ನೋಡ್ತಾ ಇರೋ. ಕಾವೇರಿ ನದಿ ಎಲ್ಲುಟ್ಟದೆ ಅಂತ ಗೊತ್ತ ಮಗಳು ಗಂಗೆ ಬೇಕೆ ಮುಚ್ಚ ಬಾಯ್, ನಿನ್ನ ಬಾಯ್. 1 ನಿಮಿಷ ಇಲ್ಲಿದ್ರು ನಿನ್ನ ಜೀವ ಸಹಿತ ಮಸಾಲೆ ಹಾಕಿ ಬೇಯಿಸಿ ತಿಂದು ಬಿಡ್ತೇನೆ. ನನ್ ದುರಾದೃಷ್ಟಕ್ಕೆ ನಾನ್ ಹೇಳ್ಬೇಕು, ನೀನ್ ಯಾಕೆ ಅಳ್ತೀಯೋ? ಬಾವ, ಅಕ್ಕ ಇಲ್ಲೇ ಇದ್ದು ಇನ್ನೊಂದ್ ವಾರ ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ. ಬೇಡ ಗೋಪಿ, ಬೇಡ. ಮಗು ಹೋಗಿರೋ ವಿಷಯ ಅತ್ತೆ ಗೊತ್ತಾದ್ರೆ ತುಂಬಾ ಸಂಕಟ ಪಡ್ತಾರೆ. ಆದಷ್ಟು ಬೇಗ ಅವ್ರಿಗೊಂದು ಮಗು ಹೆತ್ಕೊಟ್ಟು ನಾನು ಅವ್ರನ್ನ ಸಂತೋಷ ಪಡಿಸ್ತೀನಿ. ಗೋಪಿ, ಯಾಕೆ ಅಳ್ತೀಯ? 1 ಮಗು ಉಳಿಸ್ಕೊಳ್ಳೋಕೋಸ್ಕರ ಇನ್ನೊಂದು ಮಗುನ್ ಕಳ್ಕೊಂಡೆ. ಅಕ್ಕ, ಏನ್ ಹೇಳ್ತಿದ್ಯಾ ಅಕ್ಕ? ನೀನು ನನಗ್ ಮಗು ಅಲ್ವೇನೋ? ಅಮ್ಮ, ನೀವಾದ್ರೂ ಅವ್ನಿಗೆ ಹೇಳಿಮ್ಮ. ಯಾಕೆಲ್ರು ಹೀಗಿದ್ದೀರಾ? ನನಗೇನು ಇನ್ನೊಂದು ಮಗು ಆಗೋದೇ ಇಲ್ವೇನೋ? ಅದಲ್ಲ ಡಾಕ್ಟರ್. ಅಲ್ಲೂ ಒಳ್ಳೆ ಡಾಕ್ಟರ್ ಇದ್ದಾರೆ. ಲಕ್ಷ್ಮಿ, ಟೈಮ್ ಆಯ್ತು, ಹೊರಡೋಣ. ಬರ್ತೀನಮ್ಮ, ಬರ್ತೀನಿ ಪುಟ್ಟಿ. ಆಹಾ, ಲಲಿತಾ, ನೀನ್ ಜೋಗಳ ಹಾಡೋದನ್ನ ಕೇಳಿದ್ರೆ
ಬಹುಶಃ ನಿನಗೇನೆ ಒಂದ್ ಮಗುನ್ ಹೆರ್ಬೇಕು ಅನ್ನೋ ಆಸೆ ಇದ್ದಾಗಿದೆ. ಸಾಕ್ ಸುಮ್ನಿರ್ರಿ. ಈ ವಯಸ್ಸಲ್ಲಿ ಏನ್ ನಿಮ್ಗೆ ಕೆಟ್ಟ ಚಪ್ಲ. ವಯಸ್ಸೇನೆ ಮಾಡುತ್ತೆ. ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗತ್ತಾ? ಗೊತ್ತಲ್ಲ ನನ್ ಪ್ರಣಯ. ರಾಜ ಪ್ರಸಾದ್ ಬಂದ್ಬಿಟ್ಟ. ಮಗನು ಬಂದ್ಬಿಡ್ತು. ಅಲ್ಲೇ ಇರೋ ಕೇಳಿ ಅರ್ಧ ತಗೊಂಡ್ಬಂದ್ಬಿಡ್ತೀನಿ. ಏನಿದು ಬರೀ ಕೈಯಲ್ಲಿ ನಿಂತಿದ್ಯಲ್ಲೇ? ಮಗು ಎಲ್ಲೇ? ಮಾತಾಡೆ ಪ್ರಸಾದ್, ನೀನಾದ್ರೂ ಹೇಳು, ಮಗು ಎಲ್ಲಿ? ಅಮ್ಮ, ಅದು ಒಂದ್ ಸಣ್ಣ ಅಪಘಾತ ಆಗಿ ಲಕ್ಷ್ಮಿಗೆ ಅಪರ್ಷಣ ಆಗೋಯ್ತು. ಅಯ್ಯೋ ಪಾಪಿ, ಹುಟ್ಟ ಮಗುನ ಕಳ್ಕೊಂಡ್ ಬಂದ್ಬಿಟ್ಟೇನೆ. ಅದಕ್ಕೆ ನಾ ಪಾಪಿಗಳು ಇಷ್ಟು ಅರ್ಜೆಂಟ್ ಆಗಿ ಟೆಲಿಗ್ರಾಮ್ ಕೊಟ್ಟು ಕರ್ಸ್ಕೊಂಡಿದ್ದು. ನನಗ್ ಗೊತ್ತು ಇವಳು ದರಿದ್ರದವಳು ಅಂತ. ಇನ್ನು ಎಷ್ಟು ಜನರ ಬಲಿ ತಗೋಬೇಕೋ ಏನೋ. ಲಲಿತಾ, ಮೈ ಮೇಲೆ ಜ್ಞಾನ ಇಟ್ಕೊಂಡು ಮಾತಾಡು. ನೀನು 4 ಮಕ್ಳು ಸದ್ಮೇಲೆ 5ನೇವನ್ನ ಉಳಿಸ್ಕೊಂಡಿರೋದು. ಮಾತಾಡ್ತಾಳು ಒಂದೇ ಸಮ. ಅಮ್ಮ ಲಕ್ಷ್ಮಿ, ನೀ ಒಳಗಡೆ ಹೋಗಮ್ಮ, ಹೋಗಮ್ಮ. ಅಯ್ಯೋ, ಏನ್ ಗ್ರಹಚಾರನೋ ಏನೋ. ಇವಳು ಬಂದಾಗಿಂದ ಒಂದಲ್ಲ ಒಂದ್ ಅನಾಹುತ ಆಗ್ತಾನೇ ಇದೆ. ಅಮ್ಮ, ಎಲ್ಲದಕ್ಕೂ ಸುಮ್ನೆ ಕೂಗಾಡ್ಬೇಡ. ನನ್ ಸಂಕಟ ನಿನ್ಗೆ ಹೇಗೋ ಅರ್ಥ ಆಗುತ್ತೆ? ಸಂಕಟ ನಿನ್ಗೊಬ್ಬಳಿಗೆ ಅಲ್ಲ ಇರೋದು, ಅವಳಿಗೂ ಇದೆ. ಹೌದು, ಇರುತ್ತೆ. ಎಷ್ಟಾದ್ರೂ ನಿಮ್ ಪ್ರೀತಿ ತಂಗಿ ಮಗಳಲ್ವಾ? ಅವಳನ್ನೇ ವಯಸ್ಕೊಂಡು ಮಾತಾಡ್ತಾ ಇರಿ. ಮಾತಾಡ್ತೀನಿ, ಹೋಗೆ. ಮಾತಾಡ್ತಾಳೆ. ನೀ ಹೋಗಪ್ಪ, ಹೋಗವಳನ್ನ ಸಮಾಧಾನ ಮಾಡು. ಹೋಗು. ಅಳ್ಬೇಡ ಲಕ್ಷ್ಮಿ, ನಮ್ಮಮ್ಮ ತುಂಬಾ ಒಳ್ಳೆಯವಳು. ಸ್ವಲ್ಪ ದುಡ್ಬಿಟ್ಲಷ್ಟೇ, ಸಮಾಧಾನ ಮಾಡು. ಅವ್ರ ಕೋಪ ಮಾಡ್ಕೊಂಡಿದ್ದು ನ್ಯಾಯವಾಗೇ ಇದೆ ರೀ. ಅವ್ರ ಮೊಮ್ಮಗನ್ ಎತ್ಕೋಬೇಕು ಅಂತ ಎಷ್ಟೊಂದು ಆಸೆಯಿಂದಿದ್ರು ರೀ. ನಾನು ಅಮ್ಮ ಆಗ್ಬೇಕ್ರಿ, ನಾನು ಅಮ್ಮ ಆಗ್ಬೇಕು. ಲಕ್ಷ್ಮಿ, ಈಗ ನೀನ್ ರೆಸ್ಟ್ ತಗೋ. ನಂಗೆ ಸ್ವಲ್ಪ ಕೆಲಸ, ನಾ ಹೊರಗೋಗಿ ಬರ್ತೀನಿ. ನಿಮ್ ಮಾತುಗಳು ತುಂಬಾ ಆಶ್ಚರ್ಯ ಆಗುತ್ತೆ ಸರ್. ಎಲ್ರು ಬೇರೆ ಊರಿಂದ ಸ್ವಂತ ಊರಿಗೆ ಟ್ರಾನ್ಸ್ಫರ್ ತಗೋತಾರೆ, ಆದ್ರೆ ನೀವು ಸ್ವಂತ ಊರಿಂದ ಬೇರೆ ಊರಿಗೆ ಟ್ರಾನ್ಸ್ಫರ್ ತಗೋತಿದ್ದೀರಾ. ಅದು ಅಲ್ಲದೆ ಹೊಸದಾಗಿ ಮದುವೆ ಆಗಿದೆ. ಹೊಸದಾಗಿ ಮದುವೆ ಆಗಿದ್ದೀನಿಲ್ಲ ಸರ್, ಅದೇ ನನ್ನ ಪ್ರಾಬ್ಲಮ್. ಲಕ್ಷ್ಮಿ, ಏನ್ರಿ, ನೀವು ಹೋಗ್ಲೇಬೇಕಾ? ಅಮ್ಮಂಗೆ ಹೇಳ್ಬಿಡ್ಬಿಡ್ತೀನಿ. ಅಮ್ಮ, ನಂಗೆ ಟ್ರಾನ್ಸ್ಫರ್ ಆಗಿದೆ. ನೀನ್ ಕೋಪಿಸ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀನಿ. ನೀನೇನ್ ಹೇಳ್ತೀಯ ಅಂತ ನನಗ್ ಗೊತ್ತಪ್ಪ. ಅಮ್ಮ, ನನ್ ಹೆಂಡತಿನ ಹೂವಿನ ಹಾಗೆ ನೋಡ್ಕೋ, ತಾಯಿಲ್ಲ ತಬ್ಲಿ ಅಂತೀಯ. ನೋಡು, ಅವಳು ತನ್ನ ಮಗುನ ತಿಂದು ಹಾಕಿದಾಳೆ. ಈಗ ನನ್ನ ಮಗನು ನನ್ನಿಂದ ದೂರ ಮಾಡ್ತಿದ್ದಾಳೆ. ನಾನು ಅವಳನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಪ್ರಸಾದ್, ನೀನ್ ನಿಶ್ಚಿಂತೆಯಾಗಿ ಊರಿಗೆ ಹೋಗ್ಬಾಪ. ಲಕ್ಷ್ಮೀನ್ ಹುಷಾರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಲಕ್ಷ್ಮಿ, ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೋ. ನಾನು ಹೋಗಿ ಬರ್ತೀನಿ. ಜಟಕಾಕುದರೆ ಹತ್ತಿ ಪ್ಯಾಟೆಗ ಗೋಮ, ಜರ್ದ ಬೀಡ ತಿಂತ ಕರ್ಗ ನೋಡೋಣ. ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದೆ ಮುಂಡು. ಅರೆ ಜಲ್ದಿ ಜಲ್ದಿ ನಡಿ ನಡಿ. ಗಂಗಾ, ಗಂಗಾ, ಬಂದ್ಬಿಟ್ಟ ನಿಮ್ಮಪ್ಪ ತಿಪ್ಪ. ಅಯ್ಯೋ, ಸತ್ತೆ. ಅಯ್ಯೋ, ಗಂಗವ್ವ, ಇವನೇನು ಬದಿಕತನ ಇಲ್ಲ ಗಾತ ಹೊಡೆದು ಬಿಡ್ತಾನವ? ಹೇಳೋಕ್ಕಾಗಲ್ಲ. ಬಾಯಲ್ಲಿ ಥರ್ಮಾಮೀಟರ್ ಇಟ್ಟ ತಕ್ಷಣ ಒಡೆದು ಹೋಯ್ತು. ಇಲ್ಲಿ ಕಂಕಳಲ್ಲಿ ಇಡಬೇಕಾಗಿತ್ತು. ಇಟ್ಟೆಪ್ಪ, ಗಾಜಿನ ಕಡ್ಡಿನ ಕರಿಗೆ ನೀರಾಗೋಯ್ತು. ನಿನಗ್ ಮಾತ್ರ ಕರುಣೆ ಬರ್ಲಿಲ್ಲ. ಇವ್ರಿಗೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಿನ್ನ ಪೊಲೀಸ್ ಹಾಕ್ತಾರಷ್ಟೇ. ಬೇಡ ಕಣವ, ನಿಮ್ಮ ಅಪ್ಪನ ಜೈಲಿಗೆ ಕಳಿಸ್ತೇನವ. ಹೆಂಗನ ಮಾಡಿ ಈ ನನ್ನ ಮಗನ ಬದುಕ್ಸ್ಕೊಬಿಡವ. ಹೂ ಕಣವ.
ಅಯ್ಯಯ್ಯೋ ಮೈ ಬಾಣ್ಲಿ ತರ ಕಾಯ್ತಾ ಇದೆ. ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಹೌದಾ? ಬಾಣ್ಲಿ ಆಗ್ಬಿಟ್ಟದ? ಆಮ್ಲೆಟ್ ಆಗೋಯ್ತಲ್ಲಪ್ಪ. ಚಿಕನ್ನು ಇನ್ನೊಂದ್ 2 ನಿಮಿಷ ಅಲ್ಲೇ ಬಿಟ್ಟಿದ್ರು ರೋಸ್ಟ್ ಆಗೋಯ್ತಿತ್ತಲ್ಲಪ್ಪ. ಡಾಕ್ಟ್ರು ಆಪರೇಷನ್ ಥಿಯೇಟರ್ ಅಲ್ಲಿ ಇದಾರಪ್ಪ. ಅವ್ರು ಬರೋ ಅಷ್ಟ್ರಲ್ಲೇ ಇವ್ರು ಸತ್ತೋಗ್ಬಿಟ್ರೆ ಇವ್ರು ನೋಡಿಸ್ಕೊಳಕ್ಕೆ ನಮ್ಗಿರೋದು ಒಂದೇ ದಾರಿಪ್ಪ. ಅದೇನ್ ಹೇಳವ? ಜನರಲ್ ವಾರ್ಡ್ ಅಲ್ಲಿ 10ನೇ ನಂಬರ್ ಬೆಡ್ ಅಲ್ಲಿ ಜಾಯ್ಸ್ ಒಬ್ರು ಇದಾರೆ. ಅವ್ರು ಹೇಳಿದ್ರು ಮತ್ತೆ ನೀನು ನನ್ನ ಇವ್ರ ಕೊಟ್ಟು ಮದುವೆ ಮಾಡಿದ್ರೆ ಇವ್ರು ಉಳ್ಕೋತಾರಂತೆ. ಹಂಗ ರಂಗ, ಶ್ರೀರಂಗ, ನೀನ್ ಸತ್ತು ನನ್ನನ್ನು ಸಾಯಿಸ್ಬೇಡಪ್ಪ. ನನ್ನ ಮಗಳನ್ನ ಖಂಡಿತ ಕೊಟ್ಟು ಮದುವೆ ಮಾಡ್ತೀನಿ. ಇದೇನವ ಭಿಕ್ಷೆ ಬೇಡ್ತಾವನೆ? ಅದು ಮಾತು. ಆಯ್ತಪ್ಪ, ಇದೇ ಮಾತು. ಸದ್ಯ ಬದುಕ್ ಬಿಟ್ರು. ಹಂಗಾರೆ ಇವನ್ ಸಾಯಕ್ಕಿಲ್ಲ ತಾನೆ? ತಲೆ ಮೇಲೆ ದೊಡ್ಡ ಕಲ್ಲು ಸಾಯಲ್ಲ. ಅಬ್ಬಾ ಮಾವ, ಮದ್ವೆ ಯಾವಾಗ? ಯಾರಿಗೆ? ನನ್ ಗಂಗಿಗೆ, ನನ್ಗೆ. ಅದ ಒಳ್ಳೆ ಹುಡುಗ ಸಿಕ್ಕದ್ಮೇಲೆ. ಮೋಸ, ವಂಚನೆ, ದ್ರೋಹ. ನಾನೇನು ಮೋಸ ಮಾಡ್ದೆ ನಿನಗೆ? ನನ್ನ ಮಗಳು ಮದುವೆ ಮಾಡು ಅಂತಂದ್ಲು. ಆಯ್ತು ಮಾಡ್ತೀನಿ ಅಂತಂದೆ. ನಿನ್ನಂತ ಹೆಸರುಗತ್ತೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾನು ಹೇಳಲಿಲ್ಲ. ತಿನ್ನು. ಸರ್ ಪೋಸ್ಟ್. ಏನ್ ಸರ್ ಲವ್ ಲೆಟ್ರಾ? ನನ್ ಮಿಸ್ಸಸ್ ಬರ್ದ್ರ ಲೆಟ್ರಪ್ಪ. ಹಂಗಾದ್ರೆ ನೀವು ನಮ್ ಕೇಸ್ ಅಲ್ಲ ಬಿಡಿ. ಅಮ್ಮ ಪೋಸ್ಟ್. ಹಗಲಲ್ಲೂ ಚಿನ್ನ ಇರುಳನ್ನು ಕಂಡೆ, ವಾನಲ್ಲಿ ನೀ ಚಂದ್ರ ತಂದೆ. ಬಾವೇಗ ಬಾರೆ ಬಾರೆ ಬಾರೆ, ಸಂತಸವನ್ನು ತಾರೆ ತಾರೆ. ಬಯಸದೆ ಬಳಿ ನೀನು ಬರುತ್ತಿರಲು, ಸುಖವನ್ನು ದಿನ ಹೀಗೆ ಕೊಡುತ್ತಿರಲು. ಬಯಸದೆ ಬಳಿ ನೀನು ಬರುತ್ತಿರಲು, ಸುಖವನ್ನು ದಿನ ಹೀಗೆ ಕೊಡುತ್ತಿರಲು. ನೋಡಿಯಲ್ಲಿ ಬಿಸಿ ನೀನು ತರುತ್ತಿರಲು, ಕಣ್ಣುಗಳಲ್ಲಿ ಹೊಸ ಮಿಂಚು ಸುಳಿದಿರಲು. ಇನ್ನೇನೋ ಬೇಕು ಅನ್ನೋ ಆಸೆ ನನಗೀಗ ಬಂತು, ನಲ್ಲೇಕೆ ನಿನ್ನಿಂದ ಹಣ್ಣಾದ
ತಾರೆ ತಾರೆ. ಬಗೆ ಸುಖ ನನ್ನ ಕರೆದಿರಲು ಒಲವಿನ ಕಥೆ ಇಂದು ಬರೆದಿರಲು ಪ್ರೇಮದ ಸುಧೆ ಚಿನ್ನ ಹರಿದಿರಲು ಸಾಕಿನ್ನೋ ಎಂಬ ಮಾತೆಯಿಲ್ಲ ನಿನ್ನಲ್ಲಿ ನನ್ನ ಪ್ರಾಣವೆಲ್ಲ ನೀನಾಡೋ ಮಾತೆಲ್ಲ ಬೆಲ್ಲ ಎಲ್ಲೆಲ್ಲೂ ನಿನ್ನೆ ನಾನಿಲ್ದು ಕಂಡೆ ನೂರಾಸೆ ಮೈ ತುಂಬಿಕೊಂಡೆ ಎಲ್ಲೆಲ್ಲೂ ನಿನ್ನೆ ನಾನಿಂದು ಕಂಡೆ ನೂರಾಸೆ ಮೈ ತುಂಬಿಕೊಂಡೆ ಬಾ ಬೇಗ ಬಾರೆ ಬಾರೋ ಬಾರೋ ಸಂತಸವನ್ನು